ಬರುತ್ತಿದ್ದಾನೆ ಈ ವಿರಾಟ್. ಸಂದೀಪ್, ಕಬ್ಬುಗೆ ಕಾರ್ ಮೋಡಗಳನ್ನು ನಿರ್ಮಿಸಿ ಕೋಲುಂಚಿನಂತೆ ಕಿಚ್ಚೆಣ್ಣಿಗೆ ಗುರಿಯಾಗಬೇಡ. ವಿಶ್ವ ಬ್ರಹ್ಮಾಂಡವನ್ನೇ ಕರ್ರನೆ ತಿರುಗಿಸಿ ಮಹಾಸಾರಥಿ ಅಂತಿರುವ ಈ ವಿರಾಟನಿಗೆ ವಿರುದ್ಧವಾಗಿ ವಿಜಯ ಸಾಧಿಸುವುದು ಅಷ್ಟೊಂದು ಸುಲಭವಲ್ಲ. ಸಂದೀಪ್, ಈಗ ಶುರುವಾಗಿದೆ ನಮ್ಮಿಬ್ಬರ ನಡುವೆ ಕಾಳಗ. ಸೋಕು ಮಾಡು ನಿನ್ನ ದರ್ಪದ ಮಾತುಗಳನ್ನು. ಬಾರಲು ಬಾ, ನನ್ನ ದಾರಿ ಕಾಯ್ತಾ ಇದ್ದೆ. ಈ ಊರಲ್ಲಿ ನಾನಿರಬೇಕು, ಇಲ್ಲ ನೀನಿರಬೇಕು, ಅದನ್ನು ಡಿಸೈಡ್ ಮಾಡು. ನಿನ್ನ ದರ್ಪದ ಮಾತುಗಳಿಗೆ ಸೋತು ಹಿಂದಿರುಗಿ ಹೋಗುವುದಕ್ಕೆ ನಾನು ರಣಹೇಡಿಯ ರಕ್ತಕ್ಕೆ ಹುಟ್ಟಿದವನಲ್ಲ. ಗಂಡು ಗಲಿಗಳ ತಾಳವೆನಿಸಿರುವ ಚಿತ್ರದುರ್ಗದ ಗಂಡು ಭೂಮಿಯಲ್ಲಿ ಜನಿಸಿರುವ ವೀರಮದ ಕರಿಯ ವಂಶಕ್ಕೆ ಹುಟ್ಟಿದ ಗಂಡು ಕಲಿಗಳು ಇವನು. ಬಾರಲೆ, ನಾನು ಇಂಥ ಟೈಮ್ಗೆ ವೇಟ್ ಮಾಡ್ತಾ ಇದ್ದೆ. ವಿರಾಟ್, ಕಾಕಿ ಬಿಚ್ಚಿ ಕೈಯಲ್ಲಿ ಲಾಂಗ್ ಹಿಡಿದು ನಿಂತೆ ಅಂದ್ರೆ ರೌಡಿಸಮ್ಮಲ್ಲಿ ನಾನು ನಿಮ್ಮಪ್ಪ ಕಣೋ. ಸಂಜೀವ್, ಈ ಅರಣ ಮೂರನೇ ಕಣ್ಣಿಗೆ ಅವತಾರಕ್ಕೆ ಸುಟ್ಟು ಭಸ್ಮವಾಗಬೇಡ. ಸುಮ್ಮನೆ ಇಲ್ಲಿಂದ ಹೊರಟು ಹೋಗುವ ಮಗನೇ. ಬಾಯಿ ಮುಚ್ಚೋ ಚಂಡ. ಮೋಸ ಕುತಂತ್ರದಿಂದ ಈ ಹಳ್ಳಿಯ ಜನರನ್ನು ಮೋಸ ಮಾಡಿ ಎದುರಿಸುವಷ್ಟು ಸುಲಭವಲ್ಲ ಈ ಸಿಂಹದೊಂದಿಗೆ ಹೋರಾಡುವುದು. ಕನ್ನಡಾಂಬೆಯ ಮುಖಕ್ಕೆ ಮಸಿಬಳಿಯಲು ಬಂದ ನಿಮ್ಮಂಥ ನಾಮರ್ಥರನ್ನು ನಡು ರೋಡಿನಲ್ಲೇ ತುಂಡರಿಸಿ ಹದ್ದು ಕಾಗೆಗಳಿಗೆ ತರ್ಪಣ ಬಿಟ್ಟು ನಿನ್ನೆಡೆ ಬಿಸಿ ರಕ್ತವನ್ನು ಈ ಭೂತಾಯಿಗೆ ರಕ್ತಾಭಿಷೇಕ ಮಾಡದೆ ಹೋದರೆ ಮಾಡಬೇಕಾಗುತ್ತದೆ. ಎಚ್ಚರ ಮಗನೇ. ರಕ್ತಾಭಿಷೇಕ? ಸಂದೀಪ್, ಈ ರಣರುದ್ರ ತಾಂಡವನ ಅನಾಟ್ಯಕ್ಕೆ ನರ್ತನ ಮಾಡುತ್ತಿರುವ ಈ ವಿರಾಟನ ಹೃದಯ ರಕ್ತವನ್ನು ಅಷ್ಟೊಂದು ಸುಲಭವಲ್ಲ ಕಣು. ಇದು ರಕ್ತ ಈ ಭೂಮಿ ತಾಯಿಗೆ ಅರ್ಪಣೆ ಮಾಡೋದಕ್ಕೆ ಬಂದರೆ ನಾನು ರಾಕ್ಷಸನಾಗಬೇಕಾಗುತ್ತದೆ. ಎಚ್ಚರ ಮಗನೇ. ಹೋಗಲೇ ಬಚ್ಚ. ಬಚ್ಚ ನಾನಲ್ಲ ಕಣೋ, ಲುಚ್ಚ ನೀನು. ನನ್ನ ಗುಂಡೇಟಿನ ಹೊಡೆತಕ್ಕೆ ಹಾರಿ ಹೋಗುವ ನಿನ್ನ ಪ್ರಾಣ ಪಕ್ಷಿಯನ್ನು ಕೈಯಲ್ಲಿಡಿದು ರಕ್ಷಿಸಿಕೋ. ಇಲ್ಲ ಬಂದರೆ ಅನಾವಶ್ಯಕವಾಗಿ ಎನ್ಕೌಂಟರ್ ಹೋಗ್ತೇನೆ ನನ್ನ ಮಗನೇ. ಸಂದೀಪ್, ನನ್ನನ್ನು ಎದುರಿಗೆ ಗುಂಡಿಟ್ಟು ಕೊಲ್ಲುವ ಗಂಡಸು ಇನ್ನು ಹುಟ್ಟಿಲ್ಲ ಕಣೋ. ಹುಟ್ಟಿ ಬಂದಿದ್ದೆ, ಆದರೆ ಅವನ ಅಂತ್ಯವನ್ನು ಕಾಣಬೇಕಾದ ಎಚ್ಚರ.